ಯಾಕಮ್ಮ ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ಈ ರೈತರನ್ನ ಕಾಪಾಡುತ್ತಾರೆ ಅಮ್ಮ. ತಂದೆ ತಾಯಿ ಇಲ್ಲದೆ ಅನಾಥಳಾದ ನನ್ನನ್ನು ಕೈ ಹಿಡಿದು ತನ್ನ ಸತಿಯನ್ನಾಗಿ ಸ್ವೀಕಾರ ಮಾಡಿಕೊಂಡ ಈ ಊರ ರೈತ ನನ್ನ ಪತಿದೇವರಿಗೆ ಅನಂತ ಕೋಟಿ ಕೋಟಿ ನಮನಗಳು. ತಾಯಿ ಜಗನ್ಮಾತೆ, ಎಲ್ಲದಕ್ಕೂ ನಿನ್ನ ಶಕ್ತಿ ಮಾ, ನಿನ್ನ ಶಕ್ತಿ ನೀನು ಅಮ್ಮ. ಹಗಲು ರಾತ್ರಿ ನದಿ ನನ್ನ ಪತಿದೇವರು ಭೂತಾಯಿಯಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅವರಿಗೆ ಈ ದೇಶದ ಭೂಮಿ ಪುತ್ರನಾಗಲಿ ಅಂತ ಅವರನ್ನು ಆಶೀರ್ವಾದ ಮಾಡು ತಾಯಿ, ಅವರನ್ನು ಹರಿಸು ತಾಯಿ, ಹರಿಸು. ಪಾರ್ವತಿ, ಈ ನಮ್ಮ ಮನೆ ಬಾಳು ಬೆಳಗುವುದು ಅಷ್ಟೇ ಅಲ್ಲ, ಈ ಜಗತ್ತಿನ ಜನರು ಬಾಳಿ ಬೆಳಗಲಿ ಎಂದು ಆ ಲೋಕಮಾತೆ ಅಮ್ಮಾಜೇಶ್ವರಿಯಲ್ಲಿ ಬೇಡಿಕೊಳ್ಳುತ್ತಿದ್ದೀಯಲ್ಲ. ನಿನ್ನಂತ ಧರ್ಮ ತುಂಬಿದ ಧರ್ಮ ಪತ್ನಿಯನ್ನು ಪಡೆದ ನಾನೇ ಧನ್ಯವಂತನಲ್ಲವೇ ಪಾರ್ವತಿ? ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ತೊಟ್ಟಿಲನ್ನು ತೂಗು ಕೈ, ಈ ಜಗತ್ತವನ್ನೇ ತೂಗಬಲ್ಲದಂತ. ಪಾರ್ವತಿ, ಅದನ್ನು ನೀನು ನಿಜ ಮಾಡಿಬಿಟ್ಟಿಯಲ್ಲ. ಮನುಷ್ಯ ತನ್ನ ಸುಖಕ್ಕೋಸ್ಕರ ಯಾವತ್ತೂ ಬಯಸಬಾರ್ದು, ಪರರ ಸುಖಕ್ಕೋಸ್ಕರ ಬಯಸಿದ್ರೆ ಮಾತ್ರ ಮನುಷ್ಯನ ಜನ್ಮ ಸಾರ್ಥಕವಾಗುತ್ತೆ ರೀ. ರೈತನೇ ರಾಷ್ಟ್ರದ ಸಂಪತ್ತು, ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂಬ ನಾನುಡಿಯನ್ನ ಈ ರೈತನಿಗೆ ಬಿರುದಾಗಿ ಕೊಟ್ಟಿದ್ದಾರೆ ಸ್ವಾಮಿ, ಅದಕ್ಕೆ ದೇಶ ರೈತನಿಗೆ ಹೊಗಳಿತಾರೆ. ಪಾರ್ವತಿ, ಈ ರೈತ ಸಮುದಾಯವನ್ನು ನಿನ್ನ ಪಾರ್ವತಿ ಈ ರೈತ ಸಮುದಾಯವನ್ನು ನಿನ್ನ ಹೃದಯವಂತಿಕಿಂದ ಹೊಗಳುವ ನಿನ್ನ ಹೊಗಳಿಕೆಗೆ ನಾನು ಯಾವತ್ತೂ ಚಿರಋಣಿ. ಹೌದು ಪಾರ್ವತಿ, ಹಿರಿಯರು ಹೇಳಿದಂತೆ ಹೆಣ್ಣು ಈ ಬಾಳಿನ ಕಣ್ಣು, ಮನ ಮಿಡಿಯುವಂತಹ ಗಾದೆ ಮಾತನ್ನು ಹೇಳಿದ್ದಾರೆ ಪಾರ್ವತಿ. ಪಾರ್ವತಿ, ಇದೇ ಸಂತೋಷ ಸಮಯದಲ್ಲಿ ನಿನ್ನ ಹರಳ ಮನ್ನಾರ್ ತುಂಬಿದ ಒಂದು ಗೀತೆಯನ್ನು ಹಾಡಬಾರದೆ? Thank you.